ಪಕ್ಷಿಧಾಮಗಳಿಗೆ ನೀವು ಭೇಟಿ ನೀಡಿಯೇ ಇರುತ್ತೀರಿ. ಅಲ್ಲಿ ರೆಂಬೆ ಕೊಂಬೆಗಳ ಮೇಲೆ ಕೂತು ನಮ್ಮನ್ನು ಇಣುಕಿ ನೋಡುತ್ತಿರುತ್ತವೆ ಕೆಲವೊಂದು ಅಪರೂಪದ, ನಾವು ಮುಂಚೆ ಎಲ್ಲಿಯೂ ನೋಡದ ಪಕ್ಷಿಗಳು. ಈ ಪಕ್ಷಿಗಳು ಎಲ್ಲಿಂದ ಬರುತ್ತವೆ ಎಂದು ನಿಮಗೆ ತಿಳಿದಿದೆಯೇ? ಪ್ರಪಂಚದಲ್ಲಿ ಸ್ವತಂತ್ರವಾಗಿ ದೇಶ ಗಡಿಗಳ ಗೋಡೆಗಳಿಲ್ಲದೆ ಸ್ವಚ್ಛಂದವಾಗಿ ಬದುಕುತ್ತಿರುವ ಜೀವಿಗಳೆಂದರೆ ಅದು ಪಕ್ಷಿಗಳು ಮಾತ್ರ. ಇಂತಹ ಪಕ್ಷಿಗಳ ಬಗ್ಗೆ ಅರಿವು ಮೂಡಿಸಲು ವಾರ್ಷಿಕವಾಗಿ 2 ಬಾರಿ, ಅಂದರೆ ಮೇ ತಿಂಗಳ 2ನೇ ಶನಿವಾರ ಮತ್ತು ಅಕ್ಟೋಬರ್ ತಿಂಗಳ 2ನೇ ಶನಿವಾರದಂದು ವಲಸೆ ಪಕ್ಷಿಗಳ ದಿನವನ್ನಾಗಿ ಆಚರಿಸಲಾಗುತ್ತದೆ. 2006ರಲ್ಲಿ ವಿಶ್ವಸಂಸ್ಥೆಯು ಕನ್ವೆನ್ಷನ್ ಆನ್ ದ ಕನ್ಸರ್ವೇಷನ್ ಆಫ್ ಮೈಗ್ರೇಟರಿ ಸ್ಪೀಸೀಸ್ ಆಫ್ ವೈಲ್ಡ್ ಅನಿಮಲ್ಸ್ ಮತ್ತು ಆಫ್ರಿಕನ್ ಯುರೇಷಿಯನ್ ಮೈಗ್ರೇಟರಿ ವಾಟರ್ ಬರ್ಡ್ ಅಗ್ರಿಮೆಂಟ್ ಒಪ್ಪಂದಗಳ ಅಡಿಯಲ್ಲಿ ಈ ದಿನವನ್ನು ಆಚರಿಸಲು ಪ್ರಾರಂಭಿಸಿತು. ಆದರೆ ಸ್ವತಂತ್ರವಾಗಿ ಹಾರಾಡುವ ಪಕ್ಷಿಗಳಿಗೆ ಅಪಾಯ ಇಲ್ಲವೆಂದು ಭಾವಿಸಬೇಡಿ. ಕಡಿಮೆಯಾಗುತ್ತಿರುವ ಕಾಡಿನ ಪ್ರಮಾಣ, ಹೆಚ್ಚಾಗುತ್ತಿರುವ ಮಾನವನ ಚಟುವಟಿಕೆಗಳು, ಬದಲಾಗುತ್ತಿರುವ ಹವಾಮಾನ ಮತ್ತು ಬೇಟೆಯಿಂದ ಈ ಪಕ್ಷಿಗಳ ಸಂಖ್ಯೆ ಕಾಲ ಕಳೆದಂತೆ ಕಡಿಮೆಯಾಗುತ್ತಿದೆ. ಪಕ್ಷಿಗಳು ಆಕಾಶದಲ್ಲಿ ಹಾರಾಡುವುದನ್ನು ಕಂಡು ಖುಷಿ ಪಡುವುದಷ್ಟೇ ಅಲ್ಲದೆ ಅವುಗಳನ್ನು ಕಾಪಾಡುವಲ್ಲಿ ನಮ್ಮ ಕೊಡುಗೆಯನ್ನು ನೀಡಬೇಕು. ಆಗ ಮಾತ್ರ ಈ ಪ್ರಕೃತಿಯ ಸಮತೋಲನದಿಂದ ಇರುವುದು. ಪಕ್ಷಿಗಳ ವಲಸೆಯ ಹಲವಾರು ಪಕ್ಷಿ ಪ್ರಭೇದಗಳ ಉಳಿವು ಮತ್ತು ಸಂತಾನೋತ್ಪತ್ತಿಗೆ ನಿರ್ಣಾಯಕವಾಗಿದೆ. ಅದಕ್ಕೂ ಮಿಗಿಲಾಗಿ ಈ ಪಕ್ಷಿಗಳು ತಮ್ಮ ವಲಸೆಯು ಜೀವನ ಶೈಲಿಗೆ ಸೂಕ್ತವಾದ ಶಾರೀರಿಕ ಗುಣಲಕ್ಷಣಗಳನ್ನು ಆನುವಂಶಿಕವಾಗಿ ಹೊಂದಿವೆ. ಅತಿಯಾಗಿ ಬೆಳೆಯುತ್ತಿರುವ ಮನುಷ್ಯನ ಪ್ರಭಾವದ ಹಿನ್ನೆಲೆಯಲ್ಲಿ ವಲಸೆ ಹಕ್ಕಿಗಳನ್ನು ಸಂರಕ್ಷಿಸಲು ನಾವು ಈಗ ಹೊಸ ಕ್ರಮಗಳನ್ನು ಹುಡುಕುವುದು ಅನಿವಾರ್ಯವಾಗಿದೆ.